Good morning, boys. So, welcome to my YouTube channel. If this is your first time, don't forget to subscribe. So, ಇವತ್ತಿನ ಸೀನ್ ಏನಂದರೆ PoweRage ಎಕ್ಸಾಸ್ಟ್ ಹಾಕ್ಸ್ತಾ ಇದ್ದೀನಿ ಹಿಮಾಲಯನ್ಗೆ. ಸೊ ಅದ್ರದ್ದು ಎಕ್ಸಾಸ್ಟ್ ನೋಟು ನೋಡ್ಬೋದು ನೀವು. ಅದಕ್ಕಿಂತ ಮುಂಚೆ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಿತ್ತು, ಫೋಟೋಗ್ರಾಫ್ಸ್ ಬೇಕಿತ್ತು. ನನ್ನ ಹತ್ರ JPEG ಫೈಲ್ ಇದೆ, ಕಳಿಸ್ತೀನಿ. ಒಂದು ಶೀಟ್ ಬೇಕಿತ್ತು. ಹಾಂ, ಕಳಿಸ್ತೀನಿ ನೋಡಿ. ಥ್ಯಾಂಕ್ ಯು. ಓಕೆ, ಇವಾಗ ನೆಕ್ಸ್ಟ್ ಕೆಲಸ ಬಂದು ಫ್ರಂಟ್ ಟೈರ್ ಟ್ಯೂಬ್ ಹೇಳಿದೆ, ತರಿಸಿಟ್ಟಿದ್ದಾರಂತೆ. ಸೊ ಟ್ಯೂಬ್ ಒಂದು ತಗೊಂಡು ಎಕ್ಸಾಸ್ಟ್ಗೆ ಹೋಗೋಣ. ಮೇಡಮ್ ಟ್ಯೂಬ್ ಹೇಳಿದ್ರು. ಥ್ಯಾಂಕ್ ಯು. ಸೊ ಇದೆ ಟ್ಯೂಬು, ಫ್ರಂಟ್ ಟೈರ್ದು. ಎಮರ್ಜೆನ್ಸಿಗೆ ರೇರು ಮತ್ತು ಫ್ರಂಟು ಎರಡೂ ಇರಬೇಕು ಗುರು. ನನ್ನ ಹತ್ರ ರೇರ್ ಇತ್ತು, ಫ್ರಂಟು ಮೊನ್ನೆ ಪಂಚರ್ ಆಗಿತ್ತು, ಅದಕ್ಕೆ ಹಾಕ್ಸಿದ್ದೆ. ಸೊ ವಾಪಸ್ಸು ಸ್ಪೇರ್ ತೊಗೊಂಡೆ. These things are very important, you know. ಆಫ್-ರೋಡ್ ಟ್ರೇಡು, ಚಿತ್ತಲ್ ಪತ್ತಲ್ ರೈಡು ಎಲ್ಲ ಮಾಡಬೇಕಂದ್ರೆ ಯು ಹ್ಯಾವ್ ಟು ಟೇಕ್ ಎ ಪ್ರಾಪರ್ ಕೇರ್ ಆಫ್ ಯುವರ್ ಬೈಕ್, ಆರ್ ಎಲ್ಸ್ ನೀವು ಚಿತ್ತಲ್ ಪತ್ತಲ್ ಆಗೋಯ್ತೀರ. ಓಕೆ, ಇವಾಗ ನೆಕ್ಸ್ಟು ಶ್ರೀಹರಿ ಮನೆ ಹತ್ರ ಹೋಗೋದು. ಈ ರೋಡಲ್ಲಿ ನಾನು 40 ಮೇಲೆ ಇದು ತಿಪ್ಪುರ್ಲಾಗ ಏನು ಆಕಾಶ ಕೆಳಗೆ ಬಿದ್ದು ಭೂಕಂಪ ಆಗೋಗಿದ್ರು ನಾನು 40 ಮೇಲೆ ಹೋಗಲ್ಲ ಈ ರೋಡಲ್ಲಿ. ಅಕಸ್ಮಾತ್ ಕೊರೋನಾ ವೈರಸ್ ಮನುಷ್ಯನ ರೂಪದಲ್ಲಿ ಹಿಂದ್ಗಡೆ ಅಟ್ಟಾಡ್ಸ್ಕೊಂಬಂದ್ರು ನಾನು 40 ಮೇಲೆ ಹೋಗೋದಿಲ್ಲ. ಯಾಕಂದರೆ ನನಗೆ ಈ ರೋಡಲ್ಲಿ ಫೈನ್ ಕಟ್ಟಿ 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 ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಟ್ಟಿದೆ. 40 ಮೇಲೆ ಹೋಗೋದೇ ಇಲ್ಲ ಈ ರೋಡಲ್ಲಿ. ಈಗ ಸಾಯಂಕಾಲ ಆಗಿ ಇನ್ನೂ ನಾನು ಎಕ್ಸಾಸ್ಟ್ ಆಗದೆ ಇದ್ರೂ ಪರವಾಗಿಲ್ಲ, 40 ಮೇಲೆ ಹೋಗೋದಿಲ್ಲ ನಾನು. ಯಾರು ಏನು ಮಾಡುವರು, ನಾನು 40 ಮೇಲೋಗಲ್ವಲ್ರೋ. ಸ್ಪೀಡ್ ಲಿಮಿಟಲ್ಲಿ ಇರುವಾಗ, ಧರ್ಮವು ರಕ್ಷಿಸಲಿರುವಾಗ, ನಾಡಿನ ನಾಡೆ ಹಿಂದಿರುವಾಗ, ಕನ್ನಡ ನನ್ನ ಸಿರಾಗಿರುವಾಗ, ಯಾರು ಏನು ಮಾಡುವರು, ನಾನು 40 ಮೇಲೋಗಲ್ವಲ್ರೋ. ಇಂಟರ್ಸೆಪ್ಟರೇ ಇಲ್ಲ ಗುರು, ಸುಮ್ಮನೆ 40 ಬಂದ ಅವಾಗಿಂದ. ಶ್ರೀಹರಿ ಮನೆ ಹತ್ರ ಇದ್ದೀವಿ. 10 ನಿಮಿಷ ಮುಂಚೆ ಫೋನ್ ಮಾಡಿದ್ರು ಬಂದಿರಲ್ಲ. ಸೊ ಇಲ್ಲಿಂದ ಎಕ್ಸಾಸ್ಟ್ ಹಾಕೋಕೆ ಹೋಗ್ತಾ ಇದ್ದೀವಿ. ಎಕ್ಸಾಸ್ಟ್ ಹಾಕ್ಕೊಂಡು ಒಂದು ಎಕ್ಸಾಸ್ಟ್ ನೋಡಿಕೊಂಡು ವಿಡಿಯೋ ಮುಗಿಸ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ಮನೆಗೆ ಹೋಗಿ ಮಾಡ್ಕೊಳ್ಳಿ. ಬಂದ ಏನೋ ವ್ಲಾಗ್ ಮಾಡ್ತಾ ಇದ್ದೀರಾ? ಗ್ಯಾಪಲ್ಲಿ ಕಂಟೆಂಟ್ ಮಾಡ್ಕೊಳಕ್ಕೆ ನಮ್ಮ ಶ್ರೀಹರಿ ಭಯ್ಯ ಅವರು ಗೋಪುರ ಹಾಕೊಂಡ್ಬಂದವ್ರೆ, ನೋಡ್ತಾ ಇದ್ದೀರಾ ನೀವು. ನೋಡಿ ಎಲ್ಲ ಆಕ್ಸೆಸರೀಸು ಸಿಗುತ್ತೆ ಸಂಧ್ಯಾ ಆಟೋಮೊಬೈಲ್ಸ್. ಎಲ್ಲಾಕ್ಲೋ
ಅವ್ನು ಹಂಗೆ ಚೇಂಜ್ ಮಾಡಬೇಕಲ್ಲ, ಅಲ್ಲೇ ಹಾಕ್ಲಾ? ಅಣ್ಣ ಸ್ವಲ್ಪ ಮುಂದೆ ನಿಲ್ಲಿಸಿ. ಇಲ್ರಿ, ಮಣಿಯಲ್ಲಿ PoweRage ವಿತ್ DB ಕಿಲ್ಲರ್ ಐತೆ ಇರಲಿ. ಅದು ರೆಡ್ ರೂಸ್ಟರ್ ಇದೆಯಾ ನಿಮ್ಮ ಹತ್ರ? ಟೆಸ್ಟ್ ಮಾಡಬೇಕಾಗಿತ್ತು ಎರಡರಲ್ಲೂ ಚೆನ್ನಾಗಿ ಯಾವುದಿದೆ ಅಂತ. ಮಣಿ ನೀವೇ ಅಲ್ವಾ? ಓಕೆ, ಫಿಟ್ ಮಾಡಿ. ಚೆಕ್ ಮಾಡ್ತೀರಾ ಒಂದ್ಸತಿ? ಅವನು ಸುಮ್ಮನೆ ಎಕ್ಸರ್ಸೈಸ್ ಮಾಡ್ತಾರೆ, ಹಾಕ್ಸ್ಕೊಂಡೆ ಸೌಂಡ್ ಚೆಕ್ ಮಾಡ್ತೀಯಾ? ಚಾರ್ಜ್ ಕೊಡ್ಬೇಕು, ಫಿಟ್ ಮಾಡಿಸ್ಬಿಡೋಣ. ಏನು ಪ್ರೈಸ್ ಇದೆ ಮಣಿ ಬೈ? ಪ್ರೈಸ್ ಏನಿದೆ? ಡಿಸ್ಕೌಂಟ್ ಆಗಿ ಡಿಸ್ಕೌಂಟ್ ಮಾಡಿ ಹೇಳಿ ಬೈ. ನಾವು ಒಳ್ಳೆ ಇವಾಗ ಸೇಲ್ಸ್ ಕೊಡ್ತೀವಿ ನಿಮಗೆ, ಯೂಟ್ಯೂಬಲ್ಲಿ ವೀಡಿಯೋ ಹಾಕಿ ಹೇಳಿ ಬೈ. ಮಣಿ ಬೈ, ನಿಮ್ಮ ಪಾರ್ಟ್ಸ್ ಎಲ್ಲ ನಾನೇ ಹಾಕ್ಕೊತಾ ಇರ್ತೀನಿ ಹಿಮಾಲಯನಲ್ಲಿ. ಗೊತ್ತು, ಅರ್ಧಕ್ಕರ್ಧ ಹಿಮಾಲಯನ್ ಪಾರ್ಟ್ಸ್ ನಿಮ್ಮ ಹತ್ರನೇ ಹಾಕ್ಸಿರೋದು. ಹೇಳಿ ಅಣ್ಣ, ಡಿಸ್ಕೌಂಟ್ ಹೇಳಿ. ಹಾಂ, ಇಲ್ಲ ಫಿಟ್ ಮಾಡಿಬಿಡಿ ಮತ್ತೆ ಏನಕ್ಕೆ. ಹಾಂ, ಸ್ಟಿಕ್ಕರ್ ಇದೆಯಾ? ಈಗ ಕೊಡ್ತೀನಿ. ಇಲ್ಲ, ಸ್ಟಿಕ್ಕರು ವ್ಯಾರಂಟಿ ಆಯ್ತು ಅಷ್ಟೇ. ಸ್ಟಿಕ್ಕರ್ ಬರುತ್ತೆ ಇದರಲ್ಲಿ. ಇಲ್ಲ, ಓ ಇದೆಲ್ಲ ಬೇಡ ಗುರು. ವಾ, ಸಿಕ್ತು. ಸಿಕ್ಬಿಡ್ತಾ? ಹಂಗೆ ಮಾಡಿಸ್ಕೋತೀನಿ ಬಿಡು. ಇದು LED ಕ್ಯಾಪ್ ಇದೆಯಾ ನಿಮ್ಮ ಹತ್ರ? LED ನಂದು 4 LED ಇದೆ, ಒಂದು ಆಕ್ಸ್ಲೆಟ್ಸ್ ಎಲ್ಲ ಕಪ್ಸ್. ಓ, ಇದು ಫುಲ್ LED ಇದು. ನನಗೆ ಬರೀ ಇದು ಮಾತ್ರ ಬೇಕು. ಸಿಕ್ತಲ್ವಾ? ಆ್ಯಲನ್ ಕೀಯಿಂದ DB ಕಿಲ್ಲರ್ ತೆಗೆದ್ಬಿಟ್ಟು ಸೌಂಡ್ ಚೆಕ್ ಮಾಡೋಣ ಅಂತ ಇವಾಗ. ಓ, ಏನು ಗೊತ್ತು? ಪಕ್ಕ ಹಿಡಿತಾರೆ ವಿತೌಟ್ DB ಕಿಲ್ಲರು ಅಲ್ಲ? ಹಿಡಿತಾರೆ, ಐಡ್ಲಿಂಗಲ್ಲಿ ಹೊಡ್ಸ್ಬೇಕು. ಇಷ್ಟೇ. ಥ್ಯಾಂಕ್ ಯು. ಹಾಂ, ಏನು ಬೈ? ಮಾಡ್ಕೊಡಿ ಬೈ, ಕಡಿಮೆ ಎಲ್ಲೂ ಸಿಗಲ್ಲ ನಿಮಗೆ ಗೊತ್ತು, ಅದಕ್ಕೆ ನಾನು ಇಲ್ಲೇ ಬರೋದು. ಆ ಪ್ರೈಸಿಗೆ ಕೊಡ್ತಾ ಇದ್ದೀರ ಅಂದರೆ ಖುಷಿಯಾಗಿ ತೊಗೊಬೇಕು. ಹೋಗ್ಲಿ, ಇದು ಸೈಡ್ ಸ್ಟ್ಯಾಂಡು ಹಾಕ್ಕೊಡಿ. ಇನ್ನು 6.5 ಕಳಿಸ್ತೀನಿ. ಇವಾಗಿಲ್ಲ, ಇದು ಕಿಟ್ಟಲ್ಲಿ ಕಡಿಮೆ. ಹೌದಾ? ಈ ಕಿಟ್ಟಲ್ಲಿ ಇದ್ರ ಬೇರೆ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಏನೇನು ಬರುತ್ತೆ ಅಂತ. ಯಾಕೆ ಅದು ನೋಡೋದು ನಮ್ಗೆ. ಓಕೆ. ಇದಕ್ಕೆ ನಂಗೆ ಒಂದು 2 ದಿವಸ ಟೈಮ್ ಕೊಡಿ. ಇದು ಫಿಟ್ಟಿಂಗ್ ಚಾರ್ಜಸ್ಸು ಕೆತ್ತಾರೆ ಬಟ್ ಸ್ವಲ್ಪ ಅವನಿಗೂ ಫೋನ್ ಪೇ ಹಾಕೋಣ. ಪಾಸ್ವರ್ಡ್ ನೋಡ್ಕೊತಾವ ಇವನು. ಫಿಕ್ಸ್ ವೆಲ್ ಮೋಟರ್ 6200. ಯಾರಿಗಾನ PoweRage ಬೇಕಿದ್ರೆ ಬನ್ನಿ, ಮಣಿ ಬೈ ಅವ್ರು ಹೆಲ್ಪ್ ಮಾಡ್ತಾರೆ. 6.2 ಕೊಟ್ಟಿದ್ದಾರೆ, ಒಳ್ಳೆ ಡೀಲು, ನಿಮ್ಗೆ ಎಲ್ಲೂ ಸಿಗಲ್ಲ. ಎಕ್ಸಾಸ್ಟ್ ರೋಡ್ ನೋಡಿದ್ದೀರಾ? ನೆಕ್ಸ್ಟು ಇದು ಸ್ಪಿಟಿನೇ ಬೈ.
ಇದು ಹಿಮಾಚಲ್ ಪ್ರದೇಶ. ಹಾಂ, ಸೋಲೋ ಇಲ್ಲ, ಒಂದು 10 ಜನ ಹೋಗ್ತಾ ಇದ್ದೀವಿ. ಮಾರ್ಚ್ 21. ಹಾಂ, 12 ದಿವಸ. ಇದು DB ಕಿಲ್ಲರು, ಅದು ಆ್ಯಲನ್ ಕೆ ಬಾಕ್ಸಲ್ಲೇ ಬರುತ್ತೆ. ಒಂದು ಸ್ಟಿಕ್ಕರು, ವ್ಯಾರಂಟಿ ಕಾರ್ಡು, ಆಮೇಲೆ ಎಕ್ಸಾಸ್ಟು. ಕೊಡಿ. ಬೆಂಕಿ. ಹಾಂ, ವ್ಲಾಗ್ ಇವತ್ತೇ ಬಿಡ್ತೀನಿ. ಓಕೆ, ಡನ್. ಓಕೆ, ಸೊ that is all about the PoweRage exhaust and ಪಿಕಪ್ ನೋಡೋಣ ಇವಾಗ ಹೆಂಗಿದೆ ಅಂತ. ಓಕೆ, ಸೊ ಫುಲ್ಲೆಲ್ಲ ಸಕ್ಕದಾಗಿದೆ, ಮಜಾ ಇದೆ. ಆ್ಯಕ್ಚುಲಿ ಅದು ಇನ್ನೂ ಯೂಸ್ ಆಗಬೇಕದು. ಸೊ ಇನ್ನೊಂದು ರಿವ್ಯೂ ಕೂಡ ಹಾಕ್ತೀನಿ. ಸೊ ದಿಸ್ ಇಸ್ ಜಸ್ಟ್ ಅಬೌಟ್ ಇನ್ಸ್ಟಾಲೇಷನ್ ಆ್ಯಂಡ್ ಅದರ್ಸ್ ಥಿಂಗ್ಸ್. ಸೊ ಮತ್ತೆ ರಿವ್ಯೂ ವಿಡಿಯೋಲ್ಲಿ ಸಿಗೋಣ. ಸಿಗಬೇಕಂದ್ರೆ ಗೊತ್ತಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಯೂಟ್ಯೂಬ್ನ ಕ್ಲೋಸ್ ಮಾಡ್ಕೊಂಡು ಮಲ್ಕೊಬೇಕು. ಗುಡ್ ಬೈ.